Hello dear students, welcome to online biology class, and let us move to the last bit of the chapter body fluids and circulation. And in this video I am going to discuss about electrocardiograph. Apart from that, the disorders of circulatory system. What are the different disorders with respect to heart and circulatory system? About those two bits of the chapter I am going to discuss in the today's video. So let us move to the details. Heart sounds. In the previous video explained about the cardiac cycle, joint diastole, auricular systole and ventricular systole. So two heart sounds are very evident. They can be heard very clearly. One is lub and another is dub. So both the sounds together represents one heartbeat, and it is measured with the help of instrument called stethoscope. Then question is, why these sounds are produced? ಯಾಕೆ ಈ ಥರದ ಸೌಂಡ್ಗಳನ್ನು ಹಾರ್ಟ್ ಪ್ರೊಡ್ಯೂಸ್ ಮಾಡ್ತದೆ? ಬಿಕಾಸ್ ಡ್ಯೂರಿಂಗ್ ಈಚ್ ಕಾರ್ಡಿಯಾಕ್ ಸೈಕಲ್ ಟೂ ಸೌಂಡ್ಸ್ ಆರ್ ಪ್ರೊಡ್ಯೂಸ್ಡ್. ಆಲ್ವೇಸ್ ದ ಫಸ್ಟ್ ಸೌಂಡ್ ಈಸ್ ಲಬ್. ರಿಮೆಂಬರ್, ಹಾರ್ಟಿಂದ ಬರೋವಂಥ ಫಸ್ಟ್ ಸೌಂಡ್ ಯಾವಾಗ್ಲೂ ಯಾವುದಿರ್ತದ? ಇಟ್ ಈಸ್ ಲಬ್. ಲಬ್ ಈಸ್ ದ ಫಸ್ಟ್ ಸೌಂಡ್ ಆಫ್ ದ ಹಾರ್ಟ್. ಇದನ್ನು ನೆನ್ಪಿಟ್ಕೋಬೇಕು. And it is due to the closure of tricuspid and bicuspid valves. So where do you find these bicuspid and tricuspid valve? These valves are present between auricle and ventricle. The tricuspid and bicuspid valves are present between the right auricle, right ventricle, left auricle and left ventricle. ಸೊ ಇವೆರಡೂ ವಾಲ್ವ್ಗಳು ಅದರ ನಡುಬರ್ಕನೇ ಪ್ರೆಸೆಂಟ್ ಇರ್ತಾವೆ. ಟ್ರೈಕಸ್ಪಿಡ್ ಆ್ಯಂಡ್ ಬೈಕಸ್ಪಿಡ್ ವಾಲ್ವ್ ಕ್ಲೋಸ್ ಆಗ್ಯಾವು ಅಂದರೆ ಅರ್ಥ ವೆಂಟ್ರಿಕಲ್ಸ್ ಆರ್ ಇನ್ ದ ಕಾಂಟ್ರಾಕ್ಟೆಡ್ ಕಂಡೀಷನ್. Because when ventricles contract, the tricuspid and bicuspid valves are closed, semilunar valves are opened. So the second sound of the heartbeat is dub, and it is produced due to the closing of semilunar valves. So ಇದು ಒಂದು ಪಾಯಿಂಟನ್ನು ಇಲ್ಲೇ ಕ್ಲಿಯರ್ ಮಾಡ್ತದೆ. ಹಾರ್ಟ್ ವಾಲ್ವ್ಸ್ ಕ್ಲೋಸ್ ಆದಾಗ ಮಾತ್ರ ಸೌಂಡ್ಗಳು ಪ್ರೊಡ್ಯೂಸ್ ಆಗ್ಲಿಕ್ಕತ್ತಾವ. ಓಪನ್ ಆದಾಗ ಸೌಂಡ್ಸ್ ಆರ್ ನಾಟ್ ಪ್ರೊಡ್ಯೂಸ್ಡ್. ಸೊ ದ್ಯಾಟ್ ಒನ್ ಹಾರ್ಟ್ ಬೀಟ್ ಇನ್ಕ್ಲೂಡ್ಸ್ the first sound lub and the second sound dub. The lub is produced due to the closing of tricuspid and bicuspid valves. When semilunar valves are closed, the second sound dub is produced. Remember, auricles contract adaga semilunar valves close aagtava, and closing of a semilunar valve produce a sound called dub. When ventricles contract, tricuspid and bicuspid valves are closed and it produces the first sound of the heartbeat, and it is nothing but lub. So both the sounds together constitute one heartbeat. ಅವು ಎರಡೂ ಕೂಡ್ಸೇನೆ ಒಂದು ಹಾರ್ಟ್ ಬೀಟನ್ನು ಕ್ರಿಯೇಟ್ ಮಾಡ್ತಾವ ಅಥವಾ ರೀಪ್ರೆಸೆಂಟ್ ಮಾಡ್ತಾವ. S1 ಮೀನ್ಸ್ ಫಸ್ಟ್ ಸೌಂಡ್, S2 ಮೀನ್ಸ್ ಸೆಕೆಂಡ್ ಸೌಂಡ್. ಯಾವ ಕ್ಲೋಸ್ ಆಗ್ಯಾವ ಯಾವ ಓಪನ್ ಆಗ್ಯಾವ ಅನ್ಲಿಕ್ಕೆ ಭಾಳಷ್ಟು ಕ್ಲಿಯರ್ ಆಗಿ ಇಮೇಜ್ ಒಳಗೆ ಮೆನ್ಷನ್ ಮಾಡಿದ್ದದ. ಸಿ ಹಿಯರ್, ದಿಸ್ ಈಸ್ ದ ಟ್ರೈಕಸ್ಪಿಡ್ ವಾಲ್ವ್ ಆ್ಯಂಡ್ ದಿಸ್ ಒನ್ ಈಸ್ ಬೈಕಸ್ಪಿಡ್ ವಾಲ್ವ್. ಸೊ ಇವೆರಡೂ ವಾಲ್ವ್ ಯಾವ ಕಂಡೀಷನ್ ಒಳಗವ? ದೇ ಆರ್ ಇನ್ ದ ಕ್ಲೋಸ್ಡ್ ಕಂಡೀಷನ್. ವೆನ್ ಟ್ರೈಕಸ್ಪಿಡ್ ಆ್ಯಂಡ್ ಬೈಕಸ್ಪಿಡ್ ವಾಲ್ವ್ಸ್ ಆರ್ ಇನ್ ದ ಕ್ಲೋಸ್ಡ್ ಕಂಡೀಷನ್, ಯು ಕ್ಯಾನ್ ಸಿ ಹಿಯರ್, ಇವು ಕ್ಲೋಸ್ ಆಗ್ಯಾವ ಅಂದ್ರೆ ಸೆಮಿಲೂನಾರ್ ವಾಲ್ವ್ಸ್ ಓಪನ್ ಆಗ್ಯಾವ, ಇದ್ರೊಳಗೆ ಬ್ಲಡ್ ಫ್ಲೋ ಆಗ್ಲಿಕ್ಕತ್ತದ. ವೆನ್ ದ ಟ್ರೈಕಸ್ಪಿಡ್ ಆ್ಯಂಡ್ ಬೈಕಸ್ಪಿಡ್ ವಾಲ್ವ್ಸ್ ಆರ್ ಕ್ಲೋಸ್ಡ್, ದ ಫಸ್ಟ್ ಸೌಂಡ್ ಆಫ್ ದ ಹಾರ್ಟ್ ಈಸ್ ಪ್ರೊಡ್ಯೂಸ್ಡ್ or heartbeat is produced, and it is nothing but lub.
So lub is produced due to the closing of tricuspid and bicuspid valves. And here you can see semilunar valve close ಆಗ್ಯಾವ, but tricuspid and bicuspid valve open ಆಗ್ಯಾವ. That produces the second sound of the heart, and this sound is nothing but dub. So tricuspid bicuspid valve close ಆದರೆ ಯಾವ ಸೌಂಡ್ ಬರ್ತದ? ಲಬ್ ಅನ್ನೋ ಸೌಂಡ್ ಬರ್ತದ. and this constitute or this represents first sound of the heartbeat. Aortic and pulmonary valve, aortic and pulmonary valves are nothing but they are semilunar valve. Semilunar valve close ಆದಾಗ ಯಾವ ಸೌಂಡ್ ಪ್ರೊಡ್ಯೂಸ್ ಆಗ್ತದ? ಡಬ್ ಅನ್ನೋ ಸೌಂಡ್ ಪ್ರೊಡ್ಯೂಸ್ ಆಗ್ತದ. ಸೊ ಒನ್ ಲಬ್ ಆ್ಯಂಡ್ ಒನ್ ಡಪ್ ಬೋತ್ ಟುಗೆದರ್ represent one heartbeat. So the last sentence again I repeat, when auricles contract, the semilunar valves are closed. Due to the contraction of auricles, tricuspid and bicuspid valves are opened. Blood from the auricles is loaded or flow from auricles into ventricles. When ventricles contract, the tricuspid and bicuspid valves are closed, semilunar valves are opened, blood from the ventricles flows into blood vessels. Right ventricle ಇಂದ ಬ್ಲಡ್ ಪಲ್ಮೋನರಿ ಆರ್ಟರಿ ಒಳಗೆ ರನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಥವಾ ಫ್ಲೋ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆ್ಯಂಡ್ ಲೆಫ್ಟ್ ವೆಂಟ್ರಿಕಲ್ದಿಂದ ಬ್ಲಡ್ಡು ಅವೋರ್ಟಾ ಒಳಗೆ ಫ್ಲೋ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಕ್ಲೋಸಿಂಗ್ ಆಫ್ ದ ಸೆಮಿಲೂನಾರ್ ವಾಲ್ವ್ ಆ್ಯಂಡ್ tricuspid and bicuspid valve produces or generate the sound respectively lub and dub. So both together represent one heartbeat. So this is the thing that you need to remember with the reference to the heart sounds. Moving to the electrocardiograph. ಬಹಳಷ್ಟು ಕಾಮನ್ ಆಗಿ ಇದನ್ನು ರೆಫರ್ ಮಾಡೋದು ಅಥವಾ ಬಳಕೆಯಲ್ಲಿರೋ ಶಬ್ದ ಅಂದರೆ ಇ ಸಿ ಜಿ. ಇದು ಪ್ರತಿಯೊಬ್ಬರಿಗೂ ಗೊತ್ತು. ವೆದರ್ ದ ಇಂಡಿವಿಜುವಲ್ ಈಸ್ ಎಜುಕೇಟೆಡ್ ಆರ್ ಅನ್ಎಜುಕೇಟೆಡ್, ದಟ್ ಡಸಂಟ್ ಮ್ಯಾಟರ್. ಸೊ ಇ ಸಿ ಜಿ ಮಾಡಿದ್ರು, ಇ ಸಿ ಜಿ ತೆಗೆದ್ರಿ ಡಾಕ್ಟರ್ ಅಂತ ಹೇಳ್ತಿರ್ತಾರೆ. ಯೂಶ್ವಲಿ ಚೆಸ್ಟ್ ಪೇನು, ಎದೆ ನೋವು, ಚುಚ್ಚದಂಗೆ ಆಗ್ತದಂತ ಹೋದಾಗ ಹಾರ್ಟು ಎಷ್ಟರ ಮಟ್ಟಿಗೆ ಪ್ರಾಪರಾಗಿ ಫಂಕ್ಷನ್ ಮಾಡ್ಲಿಕ್ಕತ್ತದ ಅದನ್ನು ಐಡೆಂಟಿಫೈ ಮಾಡೋಕೆ ಒಂದು ಟೆಸ್ಟನ್ನು ಮಾಡ್ತಾರೆ. ಅಲ್ಲಿ ಒಂದು ಗ್ರಾಫ್ ಶೀಟ್ ಮೇಲೆ ಒಂದು ಗ್ರಾಫ್ ಬರ್ತದೆ, ಆ್ಯಂಡ್ ದ್ಯಾಟ್ ಈಸ್ ನಥಿಂಗ್ ಬಟ್ ಇ ಸಿ ಜಿ. ಸೊ ಲೆಟ್ ಅಸ್ ಸ್ಟಡಿ ಅಬೌಟ್ ದ ಡೀಟೇಲ್ಸ್ ಆಫ್ ಇ ಸಿ ಜಿ. ಆ್ಯಂಡ್ ಹಿಯರ್ ಈಸ್ ದ ಮಷಿನ್ ಯೂಸ್ ಟು ಗೆಟ್ ದ ಇ ಸಿ ಜಿ. ಅದು ಒಂಥರ ಈ ಪಿಕ್ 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 ಅಥವಾ ಟಿ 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 ಅಂತ ಹೇಳಿ ಬೀಪ್ ಬಂದಂಗೆ ಆಗ್ತಿರ್ತದೆ. ನೀವು ಎಲ್ಲರೇ ನೋಡಿದರೆ ಇದ್ರ ಬಗ್ಗೆ ಗೊತ್ತಾಗ್ತದೆ. ಅಥವಾ ಇವನ್ ಇನ್ ಯೂಟ್ಯೂಬ್ ಯು ಕ್ಯಾನ್ ಚೆಕ್ ಫಾರ್ ದ ಡೀಟೇಲ್ಸ್ ಆಫ್ electrocardiograph. It is an instrument used to obtain electrocardiogram. ಇಲ್ಲೊಂದು ಪ್ರಿಂಟೆಡ್ ಗ್ರಾಫ್ ಶೀಟು ಈ ಮಷಿನ್ನಿಂದ ಹೊರಗಡೆಗೆ ಬರೋದು ತೋರ್ಸೋದು ಇಮೇಜ್ ಒಳಗೆ. ದಿಸ್ ಈಸ್ ದ ಇ ಸಿ ಜಿ ರಿಪೋರ್ಟ್. ಈ ರಿಪೋರ್ಟನ್ನು ಯಾವ ಮಷಿನ್ನಿಂದ ಅಪ್ಟೈನ್ ಮಾಡ್ಕೋತದ? ದಟ್ ಈಸ್ ನಥಿಂಗ್ ಬಟ್ electrocardiograph. The electrocardiograph is an instrument used to obtain the electrocardiogram. So now let us define what is electrocardiogram. Electrocardiogram is graphical representation of electrical activity of the heart during a cardiac cycle. So ಎಲ್ಲ ಪಾರ್ಟ್ ಆಫ್ ದ ಸಿಲೆಬಸ್ಸು ಒಂದರಿಂದ ಒಂದಕ್ಕೆ ಲಿಂಕ್ ಇದ್ದೇ ಇರ್ತಾವೆ. ನೀವು ಇದಕ್ಕಿಂತ ಮುಂಚೆ ಸ್ಟಡೀಡ್ ಅಬೌಟ್ ದ ಕಂಡಕ್ಷನ್ ಸಿಸ್ಟಮ್ ಆಫ್ ದ ಹಾರ್ಟ್. ದ ಇಂಪಲ್ಸ್ ಫಾರ್ ಕಾಂಟ್ರಾಕ್ಷನ್ ಆಫ್ ದ ಹಾರ್ಟ್ ಚೇಂಬರ್ಸ್ ಈಸ್ ಒರಿಜಿನೇಟೆಡ್ ಇನ್ ದ ಸ್ಪೆಷಲ್ tissue of the cardiac muscle nodal tissue, that is SAN, sinoatrial node. And you have also observed a small video clip how that impulses are carried further. ಯಾವಾಗ ಇಂಪಲ್ಸ್ ಜನರೇಟ್ ಆಗ್ತಾವ ಅಂದ್ರೆ ಸ್ಯಾನಿಂದ ಮೆಸೇಜಸ್ಸು ಬರ್ತಾವ, ಇಂಪಲ್ಸಸ್ ಬರ್ತಾವ ಫಾರ್ ದ ಕಾಂಟ್ರಾಕ್ಷನ್ ಆಫ್ ಹಾರ್ಟ್ ಚೇಂಬರ್ಸ್. ಅದು ಎಲ್ಲ ಎಲೆಕ್ಟ್ರಿಕಲ್ ಆಕ್ಟಿವಿಟಿ ಇಂಪಲ್ಸು ಜನರೇಟ್ ಆದಾಗ ಯಾವಾಗ ಹಾರ್ಟು ಬ್ಲಡ್ಡನ್ನು ಪಂಪ್ ಮಾಡ್ತದೆ
ಅಲ್ಲಿ ಜನರೇಟ್ ಆಗೋವಂಥ ಎಲೆಕ್ಟ್ರಿಕಲ್ ಆಕ್ಟಿವಿಟಿನ ಗ್ರಾಫಿಕಲಿ ರೀಪ್ರೆಸೆಂಟ್ ಮಾಡಿದರೆ ದಿಸ್ ಈಸ್ ಕಾಲ್ಡ್ ಎಲೆಕ್ಟ್ರೋಕಾರ್ಡಿಯೋಗ್ರಾಮ್. ಟು ಗೆಟ್ ಆನ್ ECG, a patient is connected to machine with 3 electrical leads, one to each wrist and one to ಲೆಫ್ಟ್ ಆ್ಯಂಕಲ್. ಎರಡೂ ಕೈಗಳಿಗೆ ಒಂದೊಂದು ವಯರು ಬೇರೆ ಬೇರೆ ಕಲರ್ಸ್ದಿರ್ತಾವೆ, ಅದನ್ನು ಸ್ಟಿಕ್ ಮಾಡ್ತಾರೆ ಆ್ಯಂಡ್ ಒಂದನ್ನು ಲೆಫ್ಟ್ ಆ್ಯಂಕಲ್ಲಿಗೆ ಹಾಕ್ತಾರೆ, ಕಾಲಿಗೆ. ದ್ಯಾಟ್ ಮಾನಿಟರ್ ಹಾರ್ಟ್ ಆ್ಯಕ್ಟಿವಿಟಿ. ಅದಿಷ್ಟು ಮಷಿನ್ನು ಆ ವ್ಯಕ್ತಿಯ ಬಾಡಿ ಒಳಗಿದ್ದಂಥ ಹಾರ್ಟು ಯಾವ ರೀತಿ ಆ್ಯಕ್ಟಿವಿಟಿ ಮಾಡ್ಲಿಕ್ಕತ್ತದ ಅನ್ನೋದನ್ನು ಮಾನಿಟರ್ ಮಾಡ್ತದೆ. ಫಾರ್ ಅ ಡಿಟೇಲ್ಡ್ ಇವ್ಯಾಲ್ಯುವೇಷನ್ ಆಫ್ ಹಾರ್ಟ್ಸ್ ಫಂಕ್ಷನ್, multiple leads are attached to the ಚೆಸ್ಟ್ ರೀಜನ್. ಹಾರ್ಟು ಯಾವ ರೀತಿ ಫಂಕ್ಷನ್ ಮಾಡ್ಲಿಕ್ಕತ್ತದ ಅದನ್ನು ಕರೆಕ್ಟಾಗಿ ಐಡೆಂಟಿಫೈ ಮಾಡೋಕ್ಕೋಸ್ಕರ ಇನ್ನೂ ಸ್ವಲ್ಪ ವಯರ್ಸ್ ಇರ್ತಾವ, ಇನ್ನೂ ಸ್ವಲ್ಪ ವಯರ್ಗಳನ್ನು ಚೆಸ್ಟ್ ರೀಜನ್ನಿಗೆ ಅಟ್ಯಾಚ್ ಮಾಡ್ತಾರೆ. ಸೊ ಫೈನಲಿ ದ ಪ್ರಿಂಟೆಡ್ ಗ್ರಾಫ್ ಈಸ್ ಆಬ್ಟೇನ್ಡ್ ಆನ್ ಅ ಗ್ರಾಫ್ ಶೀಟ್ ಆ್ಯಂಡ್ ದಿಸ್ ರೀಪ್ರೆಸೆಂಟ್ಸ್ ಎಲೆಕ್ಟ್ರೋಕಾರ್ಡಿಯೋಗ್ರಾಮ್. ಸೊ ಇಲ್ಲೇ ಒಂದು ಇಮೇಜನ್ನು ಸೆಲೆಕ್ಟ್ ಮಾಡ್ಕೊಂಡಿನಿ ಟು ಶೋ ದ ಎಲೆಕ್ಟ್ರೋಕಾರ್ಡಿಯೋಗ್ರಾಮ್. ನಾರ್ಮಲ್ ಇರೋ ವ್ಯಕ್ತಿ ಎಲೆಕ್ಟ್ರೋಕಾರ್ಡಿಯೋಗ್ರಾಮ್ ಯಾವ ಥರ ಇರ್ತದೆ ಆ್ಯಂಡ್ ಸ್ವಲ್ಪ ಪ್ರಾಬ್ಲಮ್ಸ್ ಇದ್ದು ಏಜ್ ರಿಲೇಟೆಡ್ ಆದರೆ ಏನು ಆಗ್ತದೆ. ಸೊ ಬಿಫೋರ್ ದ್ಯಾಟ್ ಲೆಟ್ ಅಸ್ ಸ್ಟಡಿ ಅಬೌಟ್ ದ ECG. An ECG consists of following waves. And this is important for examination. ECGಯಲ್ಲಿ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ವೇವ್ಸ್ಗಳನ್ನು ನೋಡ್ತದೆ. P wave represents excitation, depolarization of atria which causes the atrial systole. ಆರಿಕಲ್ಸು ಯಾವಾಗ ಕಾಂಟ್ರಾಕ್ಟ್ ಆಗ್ತವ ಆ ಕಾಂಟ್ರಾಕ್ಟೆಡ್ ಸ್ಟೇಟನ್ನು ಯಾವ ವೇವ್ ರೀಪ್ರೆಸೆಂಟ್ ಮಾಡ್ತದ. ಹಿಯರ್ ಯು ಕ್ಯಾನ್ ಸಿ ದಿಸ್ ಈಸ್ ದ P ವೇವ್ ರೀಪ್ರೆಸೆಂಟಿಂಗ್ ದ ಸಿಸ್ಟೋಲಿಕ್ ಕಂಡೀಷನ್ ಆಫ್ ಆರಿಕಲ್ಸ್. ದೆನ್ ಇಲ್ಲೊಂದು ಲಾಂಗ್ ವೇವ್ ಅದ, QRS ಅಂತ ಕರೀತಾರೆ. ಇಟ್ ಈಸ್ Q, ಹಿಯರ್ ಈಸ್ R ಆ್ಯಂಡ್ ದಿಸ್ ಈಸ್ S. ದ QRS ಕಾಂಪ್ಲೆಕ್ಸ್ ರೀಪ್ರೆಸೆಂಟ್ಸ್, ಮೋಸ್ಟ್ಲಿ ಇಷ್ಟುದ್ದ ಇದು ಇರೋದ್ರಿಂದ ನಿಮ್ಗೆ ಐಡಿಯಾ ಬಂದಿರಬಹುದು. ದಿಸ್ ರೀಪ್ರೆಸೆಂಟ್ಸ್ ದ ವೆಂಟ್ರಿಕ್ಯುಲಾರ್ ಸಿಸ್ಟೋಲ್. ನೀವು ಕಾರ್ಡಿಯಾಕ್ ಸೈಕಲನ್ನು ಇದ್ರ ಹಿಂದಿನ ವಿಡಿಯೋ ಅಬ್ಸರ್ವ್ ಮಾಡಿದರೆ ಆರಿಕಲ್ಸ್ ರಿಮೇನ್ ಇನ್ ದ ಸಿಸ್ಟೋಲಿಕ್ ಕಂಡೀಷನ್ ಓನ್ಲಿ ಫಾರ್ 0.1 second, whereas ventricles remain in the systolic condition for 0.3 seconds and joint diastole will be for 0.4 seconds. So one cardiac cycle requires a total 0.8 seconds of time to complete and to generate one heartbeat. So obviously ventricles are larger chambers than the auricles. ಅದರೊಳಗಿರೋ ಬ್ಲಡ್ಡನ್ನು ನೀಟಾಗಿ ಪಂಪ್ ಮಾಡಬೇಕು ಅಂತಂದರೆ ಅದು ಬಹಳ ಹೊತ್ತು ಕಾಂಟ್ರಾಕ್ಟೆಡ್ ಸ್ಟೇಟ್ ಒಳಗಿರ್ತದೆ. ಬಹಳ ಹೊತ್ತಂದ್ರೆ ಏನು, ಅನ್ಲಿಮಿಟೆಡ್ ಟೈಮ್ ಅಲ್ಲ, ಆಸ್ ಕಂಪೇರ್ಡ್ ಟು ದ ಆರಿಕ್ಯುಲರ್ ಕಾಂಟ್ರಾಕ್ಷನ್. ಸೊ ಹಿಯರ್ QRS ಕಾಂಪ್ಲೆಕ್ಸ್ ರೀಪ್ರೆಸೆಂಟ್ಸ್ ventricular systole. Then T wave represents repolarization of ventricles. T wave ಅಂದರೆ ಮತ್ತೆ ವೆಂಟ್ರಿಕಲ್ಸು ರಿಲ್ಯಾಕ್ಸ್ಡ್ ಸ್ಟೇಟಿಗೆ ಬರಬೇಕು, ಮತ್ತೆ ಬ್ಲಡ್ಡನ್ನು ರಿಸೀವ್ ಮಾಡ್ಕೋಬೇಕು. ಸೊ ಹಿಯರ್ ಈಸ್ ದ ರೀಪೊಲರೈಸೇಷನ್ ಆಫ್ ವೆಂಟ್ರಿಕಲ್. ಆ್ಯಂಡ್ ಲೆಟ್ ಮೀ ಕ್ಲಿಯರ್, when you write the information about ECG, these terms are important: depolarization and repolarization. Repolarization is nothing but resting stage, ಅಂದರೆ ಮತ್ತೆ ನಾರ್ಮಲ್ ಕಂಡೀಷನ್ಗೆ ಬರ್ತದೆ. ಸೊ ಇದ್ರೊಳಗೆ ಅಗ್ದಿ ಲಾಂಗ್ ವೇವನ್ನು ನಾವು ಎಲ್ಲಿ ನೋಡ್ತೀವಿ? ಇನ್ ದ QRS ಕಾಂಪ್ಲೆಕ್ಸ್ ವಿಚ್ ರೀಪ್ರೆಸೆಂಟ್ಸ್ ದ ಸಿಸ್ಟೋಲಿಕ್ ಕಂಡೀಷನ್ ಆಫ್ ವೆಂಟ್ರಿಕಲ್ಸ್. ಜಸ್ಟ್ ಫಾರ್ ಕಂಪ್ಯಾರಿಸನ್ ಪರ್ಪಸ್ ಇಲ್ಲಿ ಒಂದು 3-4 ECG ಗ್ರಾಫ್ಗಳನ್ನು ಸೆಲೆಕ್ಟ್ ಮಾಡ್ಕೊಂಡದ್ದು. ಇಫ್ ಅ ಪರ್ಸನ್ಸ್ ಹಾರ್ಟ್ ಈಸ್ ಫಂಕ್ಷನಿಂಗ್ ನಾರ್ಮಲಿ, ದಿಸ್ ವಿಲ್ ಬಿ ದ ಸ್ಟ್ಯಾಂಡರ್ಡ್ ECG. ಅಂದರೆ ಎಲ್ಲ QRS ವೇವ್ಸು ಒಂದೇ ಲೆವೆಲ್ಲಿಗೆ ನೀಟಾಗಿ ಬರ್ತಿರ್ತವೆ. ವೇರಿಯೇಷನ್ಸು ಇಲ್ಲಿ ಏನು ಸ್ಟ್ಯಾಂಡರ್ಡೈಸ್ಡ್ ನೋಡ್ಲಿಕ್ಕತ್ತೀವಿ ಅದೇ ಥರಾನೇ ಇರ್ತದೆ. ಸ್ವಲ್ಪ ಫಾಸ್ಟ್ ಹಾರ್ಟ್ ಬೀಟ್ ಇದ್ದರೆ ಹಿಯರ್ ಯು ಕ್ಯಾನ್ ಸಿ
ಇಲ್ಲಿ ಕ್ಯೂ ಆರ್ ಎಸ್ ಕಾಂಪ್ಲೆಕ್ಸಿಂದ ಟಿ ವೇವ್ ಜನ್ರೇಟ್ ಆಗಬೇಕಾದ್ರೆ ಸ್ವಲ್ಪ ಟೈಮ್ ತೊಗೊಂಡದ. ಬಟ್ ಇಲ್ಲಿ ಕ್ವಿಕ್ ಆಗಿ ಏನಾಗ್ತದ, ಟಿ ವೇವು ಜನರೇಟ್ ಆಗಿಬಿಡ್ತದೆ. ಸ್ಲೋ ಹಾರ್ಟ್ ಬೀಟ್ ಕ್ಯೂ ಆರ್ ಎಸ್ ಕಾಂಪ್ಲೆಕ್ಸ್ ಆದಮೇಲೆ ಟಿ ವೇವ್ ಜನರೇಟ್ ಆಗಲಿಕ್ಕೆ ಲಾಂಗ್ ಟೈಮ್ ಆ್ಯಂಡ್ ಇಲ್ಲೇ ಲೋವರ್ ಪೊಸಿಷನ್ನಿಗೆ ಬಂದದ. ದಿಸ್ ಈಸ್ ದ ಸ್ಲೋ ಹಾರ್ಟ್ ಬೀಟ್. ಇರ್ರೆಗ್ಯುಲರ್ ಹಾರ್ಟ್ ಬೀಟ್, ಯಾವ ವೇವ್ಸು ನೀಟಾಗಿ ಗ್ರಾಫಿಕಲಿ ರೀಪ್ರೆಸೆಂಟ್ ಆಗೋದೇ ಇಲ್ಲ. ಗ್ರಾಫಿಕಲಿ ರೀಪ್ರೆಸೆಂಟ್ ಆಗೋದಿಲ್ಲ ಇನ್ ದ ಸೆನ್ಸ್ ಅಲ್ಲಿ ಆ ಥರದ್ದು ಎಲೆಕ್ಟ್ರಿಕ್ ಇಂಪಲ್ಸಸ್ಸು ಹಾರ್ಟ್ ಒಳಗೆ ಜನ್ರೇಟ್ ಆಗ್ತಿರೋದಿಲ್ಲ. ಸೊ ದಿಸ್ ಫೋರ್ತ್ ಇ ಸಿ ಜಿ clip is showing irregular heartbeat. So functioning of the heart can be measured with the help of or diagnosed with the help of ECG. A standard ECG consists of P, QRS complex and T wave. P represents auricular systole, QRS represents ventricular systole and T represents repolarization of the ventricles. So these are the three waves which are found in the ECG, and just a comparison of different ECGs with a person with fast heartbeat, slow heartbeat and irregular heartbeat. Moving to the next one, double circulation. William Harvey, Sir William Harvey explained about circulation in man, and it is ಡಬಲ್ ಸರ್ಕ್ಯುಲೇಷನ್. ಇದನ್ನು ಭಾಳಷ್ಟು ಸಿಂಪಲ್ಲಾಗಿ ಅರ್ಥ ಮಾಡ್ಕೋಬೇಕಂದ್ರೆ ಏನು, ಮೋಸ್ಟ್ಲಿ ಈ ಟಾಪಿಕ್ ಸ್ಟಾರ್ಟ್ ಆದಾಗಿನಿಂದ ನಾನು ಮಾತಾಡ್ಲಿಕ್ಕತ್ತೀನಿ. ಸಮ್ ಬ್ಲಡ್ ವೆಸಲ್ಸನ್ನು ಬ್ಲೂ ಕಲರಿಂದ ಪರ್ಪಸ್ಲಿ ರೀಪ್ರೆಸೆಂಟ್ ಮಾಡ್ತದೆ ಆ್ಯಂಡ್ ಸಮ್ ಬ್ಲಡ್ ವೆಸಲ್ಸನ್ನು ರೆಡ್ ಕಲರಿಂದ ರೀಪ್ರೆಸೆಂಟ್ ಮಾಡ್ತದೆ. ದಿಸ್ ಈಸ್ ದ ಇಂಡಿಕೇಶನ್ ದೀಸ್ ಬ್ಲಡ್ ವೆಸಲ್ಸ್ ಆರ್ ಸರ್ಕ್ಯುಲೇಟಿಂಗ್ the deoxygenated blood and these blood vessels are carrying oxygenated blood. In the single heart, right part of the heart is involved in receiving and pumping of deoxygenated blood. Left part of the heart is involved in receiving and pumping of the oxygenated blood without any mixing. That is the speciality of four-chambered heart. In the yesterday's video I explained, in single circulation blood oxygenated and deoxygenated blood are mixed with each other. In partial or incomplete double circulation, only 2 auricles and 1 ventricle is present. But birds, mammals and crocodile, even though it is a reptile, the four-chambered heart is present where we can see the clear double circulation. So let us move to the definition. It is the circulation in which blood flows through the heart twice for completing the circuit. ಬ್ಲಡ್ಡು 2 ಸಾರಿ ಹಾರ್ಟನ್ನು ರೀಚ್ ಆಗಿ ಪಂಪ್ ಆಗಿ ಹೊರಗೆ ಬರ್ತದೆ. ದ ಫ್ಲೋ ಆಫ್ ದ ಬ್ಲಡ್ ಆಕರ್ಸ್ 2 times ಟು ಕಂಪ್ಲೀಟ್ ಅ ಸರ್ಕ್ಯೂಟ್. ಆ್ಯಕ್ಚುಲಿ ಸರ್ಕ್ಯೂಟ್ ಅಂದ್ರೇನು, ಒಮ್ಮೆ ಈ ಥರ ಹಿಂಗೆ ಹೋಗಿ ಹೊಳ್ಳಿ ಅದೇ ಜಾಗಕ್ಕೆ ಬಂದರೆ ನಾವು ಸರ್ಕ್ಯೂಟ್ ಕಂಪ್ಲೀಟ್ ಆಯಿತು ಅಂತ ಹೇಳ್ತೀವಿ. ಬಟ್ ಈ ಸರ್ಕ್ಯೂಟನ್ನು ಕಂಪ್ಲೀಟ್ ಮಾಡಬೇಕಾದ್ರೆ ಬ್ಲಡ್ಡು 2 ಸಾರಿ ಹಾರ್ಟಿಗೆ ಹೋಗಿ ಬರ್ತದೆ ಆ್ಯಂಡ್ ದಟ್ ಈಸ್ ವೈ ಇಟ್ ಈಸ್ ಕಾಲ್ಡ್ ಡಬಲ್ ಸರ್ಕ್ಯುಲೇಷನ್. ಆ್ಯಂಡ್ ಡಬಲ್ ಸರ್ಕ್ಯುಲೇಷನ್ ಇನ್ಕ್ಲೂಡ್ಸ್ 2 types ಆಫ್ ದ ಸರ್ಕ್ಯುಲೇಷನ್, ಪಲ್ಮೋನರಿ ಸರ್ಕ್ಯುಲೇಷನ್ ಆ್ಯಂಡ್ ಅನದರ್ ಈಸ್ ಸಿಸ್ಟಮಿಕ್ ಸರ್ಕ್ಯುಲೇಷನ್. ದ 2 methods ಆಫ್ ಸರ್ಕ್ಯುಲೇಷನ್ ಇನ್ ದ double circulation are pulmonary circulation and one more is systemic circulation. So let us have a look on this chart showing pulmonary circulation and systemic circulation. Double circulation ಅನ್ನೋದೇ ಈ ಕಾರಣಕ್ಕಾಗಿ 2 ಸಾರಿ ಬ್ಲಡ್ ಹಾರ್ಟನ್ನು ಎಂಟರ್ ಆಗಿ ಮತ್ತೆ ಬರ್ತದೆ. ಸೊ ದ್ಯಾಟ್ ದ ಸರ್ಕ್ಯುಲೇಷನ್ ಈಸ್ ಡಬಲ್ ಸರ್ಕ್ಯುಲೇಷನ್. ಪಲ್ಮೋನರಿ ಸರ್ಕ್ಯುಲೇಷನ್ ಒಳಗೆ ಯಾವ್ಯಾವ ಪಾರ್ಟು ಇನ್ವಾಲ್ವ್ ಆಗ್ಯಾವ ಆ್ಯಂಡ್ ಸಿಸ್ಟಮಿಕ್ ಸರ್ಕ್ಯುಲೇಷನ್ ಒಳಗೆ ಯಾವ್ಯಾವ ಪಾರ್ಟು ಇನ್ವಾಲ್ವ್ ಆಗ್ಯಾವ. ಲೆಟ್ ಅಸ್ ಎಲಾಬ್ರೇಟ್ ಅಬೌಟ್ ದ ಪಲ್ಮೋನರಿ ಸರ್ಕ್ಯುಲೇಷನ್. ಓಕೆ, ಸೊ ಫ್ರಾಮ್ ದ ಬಾಡಿ ಟಿಶ್ಯೂಸ್ ದ ವೇನ್ಸ್ ಆರ್ ಕಲೆಕ್ಟಿಂಗ್ ಡಿಆಕ್ಸಿಜಿನೇಟೆಡ್ ಬ್ಲಡ್. ಯಾಕೆ ಟಿಶ್ಯೂ ಲೆವೆಲಿಗೆ ಬರಬೇಕಾಯಿತು? Because tissues are made up of a group of the cells and in every cell one or another kind of metabolic activity is taking place
and there will be production of carbon dioxide. ಸೊ ಇಲ್ಲಿದ್ದಂಥ ಕಾರ್ಬನ್ ಡೈಆಕ್ಸೈಡನ್ನು ಬ್ಲಡ್ ಥ್ರೂ ಯಾವುದು ಕಲೆಕ್ಟ್ ಮಾಡ್ಕೋತದ? ವೇನ್ಸ್ ಕಲೆಕ್ಟ್ ಮಾಡ್ಕೋತಾವ. ಆ್ಯಂಡ್ ದೋಸ್ ವೇನ್ಸ್ ಜಾಯಿನ್ ಟು ದ ಸುಪೀರಿಯರ್ ಆ್ಯಂಡ್ ಇನ್ಫೀರಿಯರ್ ವೇನಾ ಕೇವಾ. ಸುಪೀರಿಯರ್ ವೇನಾ ಕೇವಾ collects the deoxygenated blood from upper parts of the body which are located above the diaphragm. ಡಯಾಫ್ರಾಮ್ ಮೇಲ್ಗಡೆಗೆ ಏನು ಬಾಡಿ ಪಾರ್ಟ್ ಅವ ಅವು ಎಲ್ಲವುಗಳಿಗೆ ಅಪ್ಪರ್ ಬಾಡಿ ಪಾರ್ಟ್ ಅಂತ ಕರೀತಾರೆ. ಅಪ್ಪರ್ ಬಾಡಿ ಪಾರ್ಟ್ಸಿಂದ ಡಿಆಕ್ಸಿಜನೇಟೆಡ್ ಬ್ಲಡ್ಡನ್ನು ಕಲೆಕ್ಟ್ ಮಾಡಿಕೊಂಡು ಹಾರ್ಟಿಗೆ ಮುಟ್ಸೋ ಕೆಲಸ ಯಾವುದು ಮಾಡ್ತದ? ಸುಪೀರಿಯರ್ ವೇನಾ ಕೇವಾ. ಸಿಮಿಲರ್ಲಿ the deoxygenated blood from the lower part of the body, lower part ಅಂದರೆ ಯಾವುದು? all the body parts located below the diaphragm. ಡಯಾಫ್ರಾಮ್ ಅಂದರೆ ಕನ್ನಡ ಒಳಗೆ ಒಪ್ಪೆ ಅಂತ ಕರೀತಾರೆ. ಆ ಡಯಾಫ್ರಾಮದ ಕೆಳಗಡೆಗೆ ಏನೇನು ಬಾಡಿ ಪಾರ್ಟ್ ಇರ್ತಾವ ಅಲ್ಲಿಂದ ಡಿಆಕ್ಸಿಜನೇಟೆಡ್ ಬ್ಲಡ್ಡನ್ನು ಇನ್ಫೀರಿಯರ್ ವೇನಾ ಕೇವಾ ಕಲೆಕ್ಟ್ ಮಾಡ್ತದ. ಆ್ಯಂಡ್ ರಿಮೆಂಬರ್ ಬೋತ್ ದ ಸುಪೀರಿಯರ್ ಆ್ಯಂಡ್ ಇನ್ಫೀರಿಯರ್ ವೇನಾ ಕೇವಾ they open into right atrium. ರೈಟ್ ಆರಿಕಲ್ಗೆ ಬಂದು ಓಪನ್ ಆಗ್ತವೆ. ಟ್ರೈಕಸ್ಪಿಡ್ ವಾಲ್ವ್ ಓಪನ್ಸ್. ದ ಡಿಆಕ್ಸಿಜನೇಟೆಡ್ ಬ್ಲಡ್ ಫ್ರಾಮ್ ರೈಟ್ atrium is flowed into or transferred into right ventricle. ರೈಟ್ ಆರಿಕಲ್ ಆ್ಯಂಡ್ ರೈಟ್ ವೆಂಟ್ರಿಕಲ್ ನಡ್ಬರ್ಕ ಯಾವ ವಾಲ್ವ್ ಪ್ರೆಸೆಂಟ್ ಅದ? ಟ್ರೈಕಸ್ಪಿಡ್ ವಾಲ್ವ್. ನೌ ದ ರೈಟ್ ವೆಂಟ್ರಿಕಲ್ when undergoes contraction, the deoxygenated blood from the right ventricle is carried by pulmonary artery to the lungs for the purpose of purification. ಇದು ನಡೀತಾನೆ ಇರ್ತದೆ, ಸ್ಟಾಪ್ ಇಲ್ಲವೇ ಇಲ್ಲ. ಟಿಶ್ಯೂಯಿಂದ ವೇನ್ಸು ಡಿಆಕ್ಸಿಜನೇಟೆಡ್ ಬ್ಲಡ್ಡನ್ನು ಕಲೆಕ್ಟ್ ಮಾಡ್ತಾವ. ಬಾಡಿ ಪಾರ್ಟಿಂದ ಸುಪೀರಿಯರ್ ವೇನಾ ಕೇವಾ ಆ್ಯಂಡ್ ಇನ್ಫೀರಿಯರ್ ವೇನಾ ಕೇವಾ ದೇ ಕಲೆಕ್ಟ್ ದ ಡಿಆಕ್ಸಿಜನೇಟೆಡ್ ಬ್ಲಡ್. All that deoxygenated blood is transported or carried to the right atrium. When right atrium contracts, the tricuspid valve opens and blood flows into right ventricle. The right ventricle contracts and deoxygenated blood starts flowing in the pulmonary artery. Therefore, pulmonary artery is the blood vessel which is carrying deoxygenated blood from right ventricles to the lungs for the purpose of purification. ಯಾಕೆ ಪಲ್ಮೋನರಿ ಆರ್ಟರಿ ಯಾವ ಬ್ಲಡ್ಡನ್ನು ತೊಗೊಂಡು ಬಂದದ ಅದರದ್ದು ಹೆಸರೇ ಹೇಳ್ತದೆ ಡಿಆಕ್ಸಿಜಿನೇಟೆಡ್ ಬ್ಲಡ್. ದಟ್ ಮೀನ್ಸ್ ಇಟ್ ಈಸ್ ರಿಚ್ ಇನ್ ಕಾರ್ಬನ್ ಡೈಆಕ್ಸೈಡ್ ಆ್ಯಂಡ್ ವೆರಿ ಲೆಸ್ ಇನ್ ಆಕ್ಸಿಜನ್. ದಟ್ ಈಸ್ ವೈ ದ ಟರ್ಮ್ ಈಸ್ ಡಿಆಕ್ಸಿಜಿನೇಟೆಡ್ ಬ್ಲಡ್. ಸೊ ನಾವು ಲಂಗ್ಸಲ್ಲಿ ಗ್ಯಾಸಿಯಸ್ ಎಕ್ಸ್ಚೇಂಜ್, ಯಾಕಂದರೆ ಇನ್ಹ್ಯಾಲೇಷನ್ ಮಾಡಿದಾಗ ಆಕ್ಸಿಜನ್ ಎಲ್ಲಿ ಕಲೆಕ್ಟ್ ಆಗಿರ್ತದ? ಅಲ್ವಿವೋಲೈ ಒಳಗೆ. ಈಗ ಕಾರ್ಬನ್ ಡೈಆಕ್ಸೈಡ್ ಅಲ್ಲಿ ಹೋಯಿತು. ನೌ ದಟ್ ಆಕ್ಸಿಜನ್ ರಿಚ್ ಬ್ಲಡ್ ಫ್ರಾಮ್ ದ ಲಂಗ್ಸ್ ಈಸ್ ರಿಸೀವ್ಡ್ ಬೈ ಪಲ್ಮೋನರಿ ವೇನ್. ದಿಸ್ ಆರ್ ದ ಟೂ ಎಕ್ಸೆಪ್ಷನಲ್ ಬ್ಲಡ್ ವೆಸಲ್ಸ್. ಆ್ಯಕ್ಚುಲಿ ಆರ್ಟರಿ ಅಂದರೆ ಆಕ್ಸಿಜನೇಟೆಡ್ ಬ್ಲಡ್ಡನ್ನು ಕ್ಯಾರಿ ಮಾಡಬೇಕು, ಬಟ್ ಹಿಯರ್ ದಿಸ್ ಪರ್ಟಿಕ್ಯುಲರ್ ಆರ್ಟರಿ ಈಸ್ ಕ್ಯಾರಿಯಿಂಗ್ ಡಿಆಕ್ಸಿಜನೇಟೆಡ್ ಬ್ಲಡ್. ಲೈಕ್ ದ್ಯಾಟ್ ವೇನ್ ಅಂದರೆ ಡಿಆಕ್ಸಿಜನೇಟೆಡ್ ಬ್ಲಡ್ಡನ್ನು ಕ್ಯಾರಿ ಮಾಡಬೇಕು, ಬಟ್ ಪಲ್ಮೋನರಿ ವೇನ್ ಒಳಗೆ ಯಾವ ಬ್ಲಡ್ ಫ್ಲೋ ಆಗ್ತದ? ಆಕ್ಸಿಜನೇಟೆಡ್ ಬ್ಲಡ್. ರಿಮೆಂಬರ್, the pulmonary veins are bringing oxygenated blood from lungs to the left atrium. Left atrium ಅಥವಾ ಲೆಫ್ಟ್ ಆರಿಕಲ್ಲಿಗೆ ತೊಗೊಂಡು ಬರ್ತದ. when left atrium is completely filled with the oxygenated blood, it contracts, bicuspid valve opens and blood from left atrium flows into left ventricle. From the left ventricle, when left ventricle contracts, the semilunar valve opens between left ventricle and aorta. The oxygenated blood rushes into aorta. Aorta further branches into arteries. Arteries further branch into arterioles, and arterioles further branch into minute blood vessels called capillaries, and all the capillaries are attached to the tissues. Like this, there will be the different pathway for
ಸರ್ಕ್ಯುಲೇಷನ್ ಆಫ್ ದ ಡಿಆಕ್ಸಿಜಿನೇಟೆಡ್ ಬ್ಲಡ್ ಆ್ಯಂಡ್ ಸರ್ಕ್ಯುಲೇಷನ್ ಆಫ್ ದ ಆಕ್ಸಿಜಿನೇಟೆಡ್ ಬ್ಲಡ್. ಡಿಆಕ್ಸಿಜಿನೇಟೆಡ್ ಬ್ಲಡ್ ಸರ್ಕ್ಯುಲೇಟ್ ಆಗೋದನ್ನ ಪಲ್ಮೋನರಿ ಸರ್ಕ್ಯುಲೇಷನ್ ಅಂತ ಕರೀತಾರೆ. ಆಕ್ಸಿಜಿನೇಟೆಡ್ ಬ್ಲಡ್ ಸರ್ಕ್ಯುಲೇಟ್ ಆಗೋದನ್ನ ಸಿಸ್ಟಮಿಕ್ ಸರ್ಕ್ಯುಲೇಷನ್ ಅಂತ ಕರೀತಾರೆ. ರೈಟ್ ಪಾರ್ಟ್ ಆಫ್ ದ ಹಾರ್ಟ್ ಈಸ್ ಇನ್ವಾಲ್ವ್ಡ್ ಇನ್ ಪಲ್ಮೋನರಿ ಸರ್ಕ್ಯುಲೇಷನ್ and the left part of the heart is involved in systemic circulation. So this is the schematic representation for double circulation. Then one small bit of the chapter just to remember. ಇನ್ನೂ ಒಂದು ಹಿಪಾಟಿಕ್ ಪೋರ್ಟಲ್ ಸಿಸ್ಟಮ್ ಅಂತ ಇರ್ತದೆ. ಇದರೊಳಗೆ ಎಲ್ಲೂ ಅದನ್ನು ಮೆನ್ಷನ್ ಮಾಡಿರುವುದಿಲ್ಲ, ಅದಕ್ಕೆ ಸೆಪರೇಟಾಗಿ ಹೇಳಿಕತ್ತೀನಿ. ಇಟ್ ಈಸ್ ಅನ್ ಸಿಸ್ಟಮ್ ವಿಚ್ ಇನ್ಕ್ಲೂಡ್ಸ್ ಹಿಪಾಟಿಕ್ ಪೋರ್ಟಲ್ ವೇನ್ that carries blood from alimentary canal and associated glands like pancreas, spleen and liver, which acts as an intermediate organ before returning to the heart. ಈಗ ಎಲ್ಲ ಬಾಡಿ ಪಾರ್ಟ್ಗಳಿಂದ ಡಿಆಕ್ಸಿಜನೇಟೆಡ್ ಬ್ಲಡ್ ಬಂತು ಅಂತ ನಾನು ಹೇಳಿದೆ. ಸುಪೀರಿಯರ್ ವೇನಾ ಕೇವಾ, ಇನ್ಫೀರಿಯರ್ ವೇನಾ ಕೇವಾ ಕಲೆಕ್ಟ್ ಮಾಡ್ಕೊಂಡು ಬರ್ತದೆ. ಇಲ್ಲಿ ಇನ್ನೂ ಒಂದು ಹಿಪಾಟಿಕ್ ಪೋರ್ಟಲ್ ವೇನ್ ಅಂತ ಹೇಳಿ ಒಂದು ಬ್ಲಡ್ ವೆಸಲ್. ಇದೇನು ಮಾಡ್ತದೆ? ದಿಸ್ ಕ್ಯಾರೀಸ್ ಬ್ಲಡ್ ಫ್ರಾಮ್ ಅಲಿಮೆಂಟರಿ ಕೆನಾಲ್. ಡೈಜೆಸ್ಟಿವ್ ಸಿಸ್ಟಮ್ಮು ಮತ್ತು ಡೈಜೆಸ್ಟಿವ್ ಸಿಸ್ಟಮದ ಜೊತೆಗೆ ಇರುವಂಥ ಗ್ಲ್ಯಾಂಡ್ಸಿಂದ ಬ್ಲಡ್ಡನ್ನು ತಗೊಂಡು ಬರ್ತದೆ. ಲೈಕ್ ಪ್ಯಾನ್ಕ್ರಿಯಾಸ್ ಆ್ಯಂಡ್ ಸ್ಪ್ಲೀನ್. ಎಲ್ಲಿಗೆ? ಲಿವರಿಗೆ. ಸೊ ಇಲ್ಲೆಲ್ಲದರಿಂದ ಡಿಫರೆಂಟ್ ಪಾರ್ಟ್ಸ್ ಆಫ್ ದ ಅಲಿಮೆಂಟರಿ ಕೆನಾಲ್, ಪ್ಯಾನ್ಕ್ರಿಯಾಸ್ ಮತ್ತು ಸ್ಪ್ಲೀನಿಂದ ಬ್ಲಡ್ಡನ್ನು ಹಿಪಾಟಿಕ್ ಪೋರ್ಟಲ್ ವೇನ್ ಎಲ್ಲಿ ತೊಗೊಂಡು ಬರ್ತದ? ಲಿವರಿಗೆ. ಆ್ಯಂಡ್ ಲಿವರಿಗೆ ಬಂದ ಮೇಲೆ ಆ ಬ್ಲಡ್ ಎಲ್ಲಿ ಹೋಗ್ತದ? ಹಾರ್ಟಿಗೆ ಹೋಗ್ತದ. ದಿಸ್ ಸಿಸ್ಟಮ್ ಈಸ್ ಕಾಲ್ಡ್ ಹಿಪಾಟಿಕ್ ಪೋರ್ಟಲ್ ಸಿಸ್ಟಮ್. ಹಿಪಾಟಿಕಾ ಅಂತಂದರೆ ಲಿವರು. ದ ಹಿಪಾಟಿಕ್ ಪೋರ್ಟಲ್ ವೇನ್ ಕ್ಯಾರೀಸ್ ದ ಬ್ಲಡ್ ಫ್ರಾಮ್ ಅಲಿಮೆಂಟರಿ ಕೆನಾಲ್ ಆ್ಯಂಡ್ ಇಟ್ಸ್ ಗ್ಲ್ಯಾಂಡ್ಸ್ ಲೈಕ್ ಪ್ಯಾನ್ಕ್ರಿಯಾಸ್, ಸ್ಪ್ಲೀನ್. First the blood is carried to the liver through the hepatic portal vein, then it is returning to the heart, and this system constitutes hepatic portal system. Moving to next one, regulation of cardiac activity. ಏನು ಹಿಂಗಂದ್ರೆ ಆ್ಯಕ್ಚುಲಿ ಹ್ಯೂಮನ್ ಹಾರ್ಟ್ ಈಸ್ ಮಯೋಜೆನಿಕ್. ನಾನು ಪ್ರೀವಿಯಸ್ ವಿಡಿಯೋ ಒಳಗೂ ಈ ಟರ್ಮನ್ನು ಯೂಸ್ ಮಾಡಿದೆ. ನಾರ್ಮಲ್ ಆಕ್ಟಿವಿಟೀಸ್ ಆಫ್ ದ ಹಾರ್ಟ್ ಆರ್ ರೆಗ್ಯುಲೇಟೆಡ್ ಇಂಟ್ರೆನ್ಸಿಕಲಿ, ಅಂದರೆ ಒಳಗಡೆಯಿಂದಾನೆ, ಹಾರ್ಟ್ ಒಳಗಡೆಯಿಂದಾನೆ ಅಟೋ ಜನರೇಟ್ ಆಗ್ತವ ಬೈ ದ ನೋಡಲ್ ಟಿಶ್ಯೂಸ್. ಹೆನ್ಸ್ ದ ಹ್ಯೂಮನ್ ಹಾರ್ಟ್ ಈಸ್ ಕಾಲ್ಡ್ ಮಯೋಜೆನಿಕ್. ಅಂದರೆ ಹಾರ್ಟ್ ನಾರ್ಮಲ್ ಆಗಿ ಬ್ಲಡ್ಡನ್ನು ಪಂಪ್ ಮಾಡೋಕೆ, ಆರಿಕಲ್ಸ್ ಆ್ಯಂಡ್ ವೆಂಟ್ರಿಕಲ್ಸು ರಿದಮಿಕ್ ಆಗಿ ಕಾಂಟ್ರಾಕ್ಟ್ ಆಗೋಕೆ ಏನು ನಮಗೆ ಮೆಸೇಜಸ್ ಬೇಕು, ಇಂಪಲ್ಸಸ್ಸು, all those impulses are generated within the cardiac muscles of the heart itself. Therefore ಹಾರ್ಟ್ ಫಂಕ್ಷನ್ ಮಾಡೋಕೆ ಬೇಕಾಗಿರೋ ಇಂಪಲ್ಸಸ್ಸು ಎಲ್ಲಿ ಜನ್ರೇಟ್ ಆಗ್ಲಿಕ್ಕತ್ತಾವ? ಹಾರ್ಟ್ ಒಳಗೆ ಜನ್ರೇಟ್ ಆಗ್ಲಿಕ್ಕತ್ತಾವ. ದೇರ್ಫೋರ್ ದ ಹ್ಯೂಮನ್ ಹಾರ್ಟ್ ಈಸ್ ಕಾಲ್ಡ್ ಮಯೋಜೆನಿಕ್. ಅಂದರೆ ಮೆಸೇಜಸ್ ಆರ್ ದ ಇಂಪಲ್ಸಸ್ ಫಾರ್ ಹಾರ್ಟ್ ಫಂಕ್ಷನಿಂಗ್ are conducted and originated in the cardiac muscle or in the same muscle, hence it is called myogenic. Then a special neural center in the medulla oblongata. ಎಲ್ಲಿ ಬಂತು? medulla oblongata is the part of hind brain. ಈ medulla oblongata ಒಳಗೆ cardiovascular center present ಇರ್ತದೆ that moderate the cardiac function through autonomic nervous system, giving neural signals through the sympathetic nervous system, which is a part of ANS and can increase the rate of heartbeat. Okay, ಹಾರ್ಟು ಬ್ಲಡ್ಡನ್ನು ಪಂಪ್ ಮಾಡೋಕೆ ಮೆಸೇಜ್ಗಳು ಹಾರ್ಟ್ ಒಳಗೇ ಒರಿಜಿನೇಟ್ ಆಗ್ತವೆ. ಇಮ್ಯಾಜಿನ್ ಎಕ್ಸಾಮ್ ಅಂತ ಡಿಕ್ಲೇರ್ ಆದ ತಕ್ಷಣವೇ, ಬೋರ್ಡ್ ಎಕ್ಸಾಮ್ ಇರಬಹುದು, ಟೆಸ್ಟ್ ಇರಬಹುದು, ವೆನ್ ಯು ಎಂಟರ್ ಇನ್ ಟು ದ ಬ್ಲಾಕ್ ಒಂಥರ ಟೆನ್ಸ್ ಫೀಲ್ ಆಗಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಹೌದಾ? ಹಾರ್ಟ್ ರೇಟ್ ಸ್ವಲ್ಪ ಜಾಸ್ತಿ ಅನ್ನಿಸ್ತದೆ. ನೀವು ಹಾಸ್ಪಿಟ್ಲ್ ಹತ್ರಕ್ಕೆ ಹೋದಂಗೆ ಅಥವಾ ರೋಡ್ ಮೇಲೆ ಹೊಂಟಿರ್ತೀರಿ,
ಯಾವುದೋ ಒಂದು ವೆಹಿಕಲ್ಲು ಭಾಳಷ್ಟು ಫಾಸ್ಟಾಗಿ ನಿಮ್ಮ ಪಕ್ಕದಿಂದ ಮೂವ್ ಆದರೆ ಗಾಬರಿ ಒಳಗೆ ಹಾರ್ಟ್ ರೇಟ್ ಏನಾಗ್ತದೆ, ಇನ್ಕ್ರೀಸ್ ಆಗ್ತದೆ. ಸೊ ಈ ಹಾರ್ಟ್ ರೇಟ್ ಇನ್ಕ್ರೀಸ್ ಆಗೋಕ್ಕೆ ಯಾವುದು ಕಾರಣ? ANS, ಅಟಾನಮಸ್ ನರ್ವಸ್ ಸಿಸ್ಟಮ್. ದೆನ್ ಪ್ಯಾರಾಸಿಂಪಥೆಟಿಕ್ ನ್ಯೂರಲ್ ಸಿಗ್ನಲ್ಸ್, ಅನದರ್ ಕಾಂಪೋನೆಂಟ್ ಆಫ್ ದ ANS, ಡಿಕ್ರೀಸ್ ದ ರೇಟ್ ಆಫ್ ಹಾರ್ಟ್. ಗಾಬರಿ ಒಳಗಿದ್ದಾಗ, ಟೆನ್ಸ್ಡ್ ಇದ್ದಾಗ, ಅಂಜಿಕೆ ಒಳಗೆ, ಫಿಯರ್ ಇದ್ದಾಗ ಅನ್ನೋಯಿಂಗ್ಲಿ ಹಾರ್ಟ್ ಬೀಟು ತಾನೇ ಜಾಸ್ತಿ ಆಗಿರ್ತದೆ, ರೇಟ್ ಫಾಸ್ಟ್ ಆಗಿರ್ತದೆ. ಬಟ್ ಸ್ವಲ್ಪ ಹೊತ್ತು ತನಕ ಹಾರ್ಟ್ ರೇಟ್ ಫಾಸ್ಟ್ ಇದ್ದುಕೊಂಡು ಮತ್ತೆ ಇಟ್ ಕಮ್ಸ್ ಟು ದ ನಾರ್ಮಲ್ ಕಂಡೀಷನ್. ಇನ್ಕ್ರೀಸ್ ಆಗೋಕೆ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಕಾರಣ, ಅದು ನಾರ್ಮಲ್ ಕಂಡೀಷನಿಗೆ ಬರೋಕೆ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಕಾರಣ. ಆ್ಯಂಡ್ ನಾ ಹೇಳಿಕತ್ತದ್ದು ಓನ್ಲಿ ಅಬೌಟ್ ರೇಟ್ ಆಫ್ ದ ಹಾರ್ಟ್ ಬೀಟ್, not about the signals for generation of heartbeat, because the signals for the generation of heartbeat are originated in the cardiac muscles of the heart only, and that is nothing but SAN, known as nodal tissue. Then even adrenal medulla hormones can also increase the cardiac output. Adrenal medullary hormone, adrenal gland is endocrine gland. ಇದರೊಳಗೆ ಎರಡು ರೀತಿ ಪಾರ್ಟ್ ಬರ್ತಾವೆ, ಎಡ್ರಿನಲ್ ಕಾರ್ಟೆಕ್ಸ್ ಆ್ಯಂಡ್ ಎಡ್ರಿನಲ್ ಮೆಡ್ಯುಲಾ. ಆ ಎಡ್ರಿನಲ್ ಮೆಡ್ಯುಲರಿ ಹಾರ್ಮೋನ್ಸು ಕೂಡ ದೇ ಪುಟ್ ಸಮ್ ಇಂಪ್ಯಾಕ್ಟ್ ಆರ್ ದೇ ಇನ್ಕ್ರೀಸ್ ದ ಕಾರ್ಡಿಯಾಕ್ ಔಟ್ಪುಟ್. ಅಂದರೆ ಇವು ಕೂಡ ಹಾರ್ಟ್ ರೇಟು ಫಾಸ್ಟಾಗಿ ಆಗೋ ಥರ ಮಾಡ್ತಾವೆ. ಹಾರ್ಟ್ ರೇಟನ್ನು ಫಾಸ್ಟ್ ಆ್ಯಂಡ್ ಸ್ಲೋ ಮಾಡೋಕ್ಕೆ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಂಡ್ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಂಡ್ ದ ಹಾರ್ಮೋನ್ಸ್ ಆಫ್ ಎಡ್ರಿನಲ್ ಮೆಡ್ಯುಲಾ ಆರ್ ರೆಸ್ಪಾನ್ಸಿಬಲ್. ಬಟ್ ಹಾರ್ಟ್ ತನ್ನ ನಾರ್ಮಲ್ ಫಂಕ್ಷನನ್ನು ಮಾಡೋಕೆ ಚೇಂಬರ್ಸ್ ಕಾಂಟ್ರಾಕ್ಷನ್ ಆ್ಯಂಡ್ ರಿಲ್ಯಾಕ್ಸೇಷನ್, ಡಯಾಸ್ಟೋಲ್, ಸಿಸ್ಟೋಲ್ ಆ್ಯಂಡ್ ಡಯಾಸ್ಟೋಲ್ ಆಗೋಕೆ ದ ಮೆಸೇಜಸ್ ಆರ್ ಇಂಪಲ್ಸಸ್ ಆರ್ ಒರಿಜಿನೇಟೆಡ್ ವಿಥಿನ್ ದ ಕಾರ್ಡಿಯಾಕ್ ಮಸಲ್ಸ್ ಇಟ್ ಸೆಲ್ಫ್. ದೇರ್ ಫೋರ್ ಹ್ಯೂಮನ್ ಹಾರ್ಟ್ ಈಸ್ ಕಾಲ್ಡ್ ಮಯೋಜೆನಿಕ್. ಅಪಾರ್ಟ್ ಫ್ರಮ್ ದ್ಯಾಟ್, ಹಾರ್ಟ್ ರೇಟ್ ಈಸ್ ಇನ್ಫ್ಲೂಯೆನ್ಸ್ಡ್ ಬೈ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್, parasympathetic nervous system. Sympathetic nervous system increases the rate of heartbeat and parasympathetic nervous system decreases the rate of heartbeat, and adrenal medullary hormones also increase the heartbeat. Heart rate na adrenal hormones kuda increase ಮಾಡ್ತಾವ. Then moving to the last bit of the chapter, disorders of circulatory system. ಹಾರ್ಟು ಮತ್ತು ಬ್ಲಡ್ಡಿಗೆ ರಿಲೇಟೆಡ್ ಏನು ಡಿಸಾರ್ಡರ್ಗಳು ಬರ್ತಾವ? ಒಂದು BP ಈಸ್ ಮೆಡಿಕಲಿ ಆರ್ ಬಯಾಲಜಿಕಲಿ ನೋನ್ ಆಸ್ ಹೈಪರ್ ಟೆನ್ಷನ್, ದಟ್ ಈಸ್ ಹೈ BP. ಹಿಯರ್ ಈಸ್ ದ ಇನ್ಸ್ಟ್ರೂಮೆಂಟ್ ವಿಚ್ ಈಸ್ ಯೂಸ್ಡ್ ಟು ಮೇಜರ್ ದ ಬ್ಲಡ್ ಪ್ರೆಷರ್, ಸ್ಪಿಗ್ಮೋಮ್ಯಾನೋಮೀಟರ್ ಅಂತ ಕರೀತಾರೆ ಇದಕ್ಕೆ. ದಿಸ್ ಈಸ್ ಯೂಸ್ಡ್ ಟು ಮಾನಿಟರ್ ಆರ್ ಟು ಮೇಜರ್ ದ BP. The pressure of circulating blood on the wall of the blood vessel is called blood pressure. ಯಾವಾಗ ವೆಂಟ್ರಿಕಲ್ಸ್ ಕಾಂಟ್ರಾಕ್ಟ್ ಆಗ್ತವ, ಮ್ಯಾಕ್ಸಿಮಮ್ ಬ್ಲಡ್ ರಶಸ್ ಇನ್ ಟು ದ ಬ್ಲಡ್ ವೆಸಲ್ಸ್. ಬ್ಲಡ್ ವೆಸಲ್ ಒಳಗೆ ಬಹಳಷ್ಟು ಬ್ಲಡ್ ಒಂದೇ ಸಾರಿಗೆ ಸರ್ಕ್ಯುಲೇಟ್ ಆಗೋಕ್ಕೆ ಸ್ಟಾರ್ಟ್ ಮಾಡ್ತದೆ. ಸರ್ಕ್ಯುಲೇಟ್ ಆಗೋ ಅಂಥ ಬ್ಲಡ್ ವೆಸಲ್ಸ್ದ ವಾಲ್ಗಳ ಮೇಲೆ ಯಾವ ಪ್ರೆಷರನ್ನು ಎಕ್ಸರ್ಟ್ ಮಾಡ್ತದೆ, ಅಂದರೆ ಯಾವ ಪ್ರೆಷರನ್ನು ಹಾಕ್ತದೆ, ಆ ಪ್ರೆಷರಿಗೆ ಏನಂತ ಕರೀತಾರೆ? ಬ್ಲಡ್ ಪ್ರೆಷರ್ ಅಂತ ಕರೀತಾರೆ. ದ ಬ್ಲಡ್ ಪ್ರೆಷರ್ ಇಸ್ ದ ಪ್ರೆಷರ್ ಎಕ್ಸರ್ಟೆಡ್ ಬೈ ಸರ್ಕ್ಯುಲೇಟಿಂಗ್ ಬ್ಲಡ್ ಆನ್ ದ ವಾಲ್ ಆಫ್ ದ ಬ್ಲಡ್ ವೆಸಲ್ಸ್ ಆ್ಯಂಡ್ ಇಟ್ ಈಸ್ ಕಾಲ್ಡ್ ದ ಬ್ಲಡ್ ಪ್ರೆಷರ್. ಸೊ ನಾರ್ಮಲ್ ವ್ಯಾಲ್ಯೂ ಆಫ್ BP ಇನ್ ಮ್ಯಾನ್ ಎಷ್ಟಿರಬೇಕು? 120/mm, 80 mm Hg. 120 ಸಿಸ್ಟೋಲಿಕ್ ಬ್ಲಡ್ ಪ್ರೆಷರ್. ವೆಂಟ್ರಿಕಲ್ಸ್ ಕಾಂಟ್ರಾಕ್ಟ್ ಆದಾಗ ಹೈಯೆಸ್ಟ್ ಬ್ಲಡ್ ಪ್ರೆಷರ್ ಇರ್ತದೆ ಆ್ಯಂಡ್ ಅದು 120. ವೆಂಟ್ರಿಕಲ್ಸು ರಿಲ್ಯಾಕ್ಸ್ಡ್ ಇದ್ದಾಗ ಬ್ಲಡ್ ವೆಸಲ್ಸ್ ಒಳಗೆ ಸ್ಲೋ ಆಗಿ ಹರಿತಿರ್ತದೆ, ಹರಂಗ್ಲಾ ಅಂತಲ್ಲ, ಸ್ಲೋ ಆಗಿ ಹರಿತಿರ್ತದೆ, ಬಟ್ ಅದರದ್ದು ಪ್ರೆಷರ್ ಭಾಳನೇ ಕಡಿಮೆ ಇರ್ತದೆ. ಸೊ 120/80 mm Hg ಈಸ್ ದ ವ್ಯಾಲ್ಯೂ ಆಫ್ ನಾರ್ಮಲ್ ಬ್ಲಡ್ ಪ್ರೆಷರ್ ಇನ್ ಹೆಲ್ದಿ ಪರ್ಸನ್. ಇಟ್ ಇನ್ಕ್ಲೂಡ್ಸ್ ಸಿಸ್ಟಾಲಿಕ್ ಪಂಪಿಂಗ್ ಪ್ರೆಷರ್. ಅವಾಗಲೇ ಹೇಳಿದೆ, ವೆಂಟ್ರಿಕಲ್ಸು ಕಾಂಟ್ರಾಕ್ಟ್ ಆದಾಗ ಹೈಯೆಸ್ಟ್ ಪ್ರೆಷರು ಇಟ್ ವಿಲ್ ಬಿ ಎಕ್ಸರ್ಟೆಡ್ ಆನ್ ದ ಬ್ಲಡ್ ವೆಸಲ್ಸ್ ಆ್ಯಂಡ್ ಇಟ್ ಈಸ್ 120 mm Hg.
ಡಯಾಸ್ಟೋಲಿಕ್ ರೆಸ್ಟಿಂಗ್ ಕಂಡೀಷನ್ ಒಳಗಿದ್ದಾಗ, ಅಂದರೆ ಕಾಂಟ್ರಾಕ್ಟೆಡ್ ಅಲ್ಲ, ರಿಲ್ಯಾಕ್ಸ್ಡ್ ಸ್ಟೇಟ್ ಒಳಗಿದ್ದಾಗ ಬ್ಲಡ್ ವೆಸಲ್ಸ್ ಒಳಗೆ ಕಡಿಮೆ ಹರಿತಿರ್ತದೆ ಆ್ಯಂಡ್ ಅಲ್ಲಿ ಪ್ರೆಷರ್ ಕೂಡ ಕಡಿಮೆ ಇರ್ತದೆ ಆ್ಯಂಡ್ ಇಟ್ ಈಸ್ 80 mm Hg. Hg means mercury. When the blood pressure is higher than normal BP, it is called hypertension. ಈ ವ್ಯಾಲ್ಯೂನ ಬಿಟ್ಟು ಸ್ವಲ್ಪ ಹೆಚ್ಚಿದ್ರೆ ಬಿ ಪಿ ಅದನ್ನು ಹೈಪರ್ ಟೆನ್ಷನ್ ಅಂತ ಕರೀತಾರೆ. ಆ್ಯಂಡ್ ಇಂಡಿವಿಜುವಲ್ಸ್ ರಿಪೀಟೆಡ್ಲಿ ಹ್ಯಾಸ್ the BP of, if an individual repeatedly has the BP of 140/90 or above, it shows a hypertension. ಯಾವ ವ್ಯಕ್ತಿಯ ಬಿ ಪಿನ ಮತ್ತೆ ಮೇಜರ್ ಮಾಡಿದಾಗ ಎರಡೂ ಜಾಸ್ತಿ ಬರ್ಲಿಕ್ಕತ್ತವ. ಎಸ್ ಬಿ ಪಿ 120 ಇದ್ದದ್ದು 140 ಬಂದದ, ಡಿ ಬಿ ಪಿ ಅಂದರೆ ಡಯಾಸ್ಟೋಲಿಕ್ ಬ್ಲಡ್ ಪ್ರೆಷರ್ 80 ಇದ್ದದ್ದು 90 ಬಂದದ. ಈ ಥರ ವ್ಯಾಲ್ಯೂ ಇನ್ಕ್ರೀಸ್ ಆದರೆ ಭಾಳಷ್ಟು ಕಾನ್ಸ್ಟಂಟ್ ಆಗಿ ರಿಪೀಟೆಡ್ಲಿ, it shows the individual is suffering with or individual has the problem of hypertension. Then it leads to heart diseases, affects vital organs such as brain and kidney. Cigarette smoking, continuous stressful lifestyle, alcohol consumption ಅಥವಾ ಕೆಲವೊಂದು ಬಹಳಷ್ಟು ಸ್ಪೈಸಿ ಐಟಮ್ಸು, ಸಾಲ್ಟು ಸ್ಪೆಷಲಿ ಉಪ್ಪನ್ನು ಬಹಳಷ್ಟು ಅನ್ಲಿಮಿಟೆಡ್ ಆಗಿ ಕೆಲವೊಬ್ಬರಿಗೆ ತಿನ್ನೋ ಚಟ ಇರ್ತದೆ, ಪಿಕಲ್ಸು, ಸ್ಪೈಸಸ್ಸು, ಸಾಲ್ಟು, ಅಂಥವರಲ್ಲಿ ಸ್ವಲ್ಪ ವ್ಯಾಲ್ಯೂಸ್ ಆಫ್ ಬಿ ಪಿ ಫ್ಲಕ್ಚುವೇಟ್ ಆಗೋ ಅಂಥ ಚಾನ್ಸು ಇರ್ತದೆ. ದೆನ್ ಮೂವಿಂಗ್ ಟು ದ ನೆಕ್ಸ್ಟ್ ಒನ್, ಕರೋನರಿ ಆರ್ಟರಿ ಡಿಸೀಸ್ ಅಂದರೆ ಬ್ಲಡ್ ವೆಸಲ್ಸ್ ಒಳಗೆ ಪ್ರಾಬ್ಲಮ್ ಆಗಿರೋದು ಆ್ಯಂಡ್ ಇಟ್ ಈಸ್ ಕಾಲ್ಡ್ CAD ಆರ್ ಅಥೆರೋಸ್ಕ್ಲಿರೋಸಿಸ್. What is this atherosclerosis? Here, the calcium, fat and cholesterol and fibrous tissue are deposited in the coronary arteries. Blood vessels ಒಳಗೆ ಇವೆಲ್ಲ ಹೋಗಿ ಬ್ಲಾಕ್ ಆಗ್ತವೆ. ಕ್ಯಾಲ್ಶಿಯಂ ಡೆಪಾಸಿಟ್ ಆಗ್ತದೆ, ಫ್ಯಾಟ್ ಡೆಪಾಸಿಟ್ ಆಗ್ತದೆ, ಕೊಲೆಸ್ಟ್ರಾಲ್ ಡೆಪಾಸಿಟ್ ಆಗ್ತದೆ. ಇಷ್ಟು ಡೆಪಾಸಿಟ್ ಆದರೆ obviously diameter, blood vessel diameter ಕಡಿಮೆ ಆಗ್ತದೆ and this is called atherosclerosis. It makes the lumen of arteries narrow. Lumen is nothing but diameter. Blood vessel diameter ಇವೆಲ್ಲ ಎಲಿಮೆಂಟ್ಸು ಅಲ್ಲಿ ಹೋಗಿ ಡೆಪಾಸಿಟ್ ಆಗಿದ್ದಕ್ಕೆ ಅದು ಸಣ್ಣದಾಗ್ತದೆ, ನ್ಯಾರೋ ಆಗ್ತದೆ. ದೇರ್ ಬೈ ಅಫೆಕ್ಟ್ಸ್ ದ ಬ್ಲಡ್ ಸಪ್ಲೈ. ಮತ್ತು ಬ್ಲಡ್ ವೆಸಲ್ಸು ಬ್ಲಾಕ್ ಆದಾಗ, ಈಗ ಒಂದು ಪೈಪ್ ಥ್ರೂ ನಾವೆಲ್ಲೋ ವಾಟರ್ ಸಪ್ಲೈ ಮಾಡ್ಲಿಕ್ಕತ್ತೀವಿ ಅಂತ ಇಟ್ಕೊಳ್ಳೋಣ, ಮಧ್ಯಕ್ಕೆಲ್ಲೋ ಒಂದು ಕಡೆಗೆ ಕಲ್ಲು ಸೇರಿಕೊಂಡ್ರೆ that interrupts the continuity of water flow. Like that, if blood vessels are blocked by calcium, fat and cholesterol, that affects the regular flow of the blood and this is called coronary artery disease or atherosclerosis. Then angina pectoris, angina pectoris, an acute chest pain due to oxygen deficiency to heart muscles. ಒಮ್ಮಿಲ್ದೊಮ್ಮಿಲೆ ಚೆಸ್ಟ್ ಒಳಗೆ ಸಿಕ್ಕಾಪಟ್ಟೆ ಪೇನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅಕ್ಯೂಟ್ ಪೇನ್ ಬೈ ಚಾನ್ಸ್ ಸಡನ್ ಆಗಿ. ಯಾವಾಗ? ವೆನ್ ಹಾರ್ಟ್ ಮಸಲ್ಸ್ ಹ್ಯಾವ್ ದ ಡೆಫಿಷಿಯನ್ಸಿ ಆಫ್ ಆಕ್ಸಿಜನ್. ಹಾರ್ಟ್ ಮಸಲ್ಸಿಗೆ ಎಷ್ಟು ಬೇಕೋ ಅಷ್ಟು ಆಕ್ಸಿಜನ್ ಸಿಗದೆ ಇದ್ದರೆ ಅಲ್ಲೇ ಪೇನ್ ಸ್ಟಾರ್ಟ್ ಆಗ್ತದೆ ಆ್ಯಂಡ್ ದ್ಯಾಟ್ ಈಸ್ ಕಾಲ್ಡ್ ಎಂಜಿನಾ ಪೆಕ್ಟೋರಿಸ್. ಇಟ್ ಆಕರ್ಸ್ ಡ್ಯೂ ಟು ಇಂಪ್ರಾಪರ್ ಬ್ಲಡ್ ಫ್ಲೋ. ಹಾರ್ಟ್ ಮಸಲ್ಸಿಗೆ ಬ್ಲಡ್ ಫ್ಲೋ ಏನಾರು ಇಂಟ್ರಪ್ಟ್ ಆದರೆ ಆಕ್ಸಿಜನ್ ಸರಿಯಾಗಿ ಸಪ್ಲೈ ಆಗಲ್ಲ, ಬಿಕಾಸ್ ದ ಫಂಕ್ಷನ್ ಆಫ್ ದ ಬ್ಲಡ್ ಈಸ್ ಟು ಟ್ರಾನ್ಸ್ಪೋರ್ಟ್ ಆಕ್ಸಿಜನ್ ಆಸ್ ವೆಲ್ ಆಸ್ ಕಾರ್ಬನ್ ಡೈಆಕ್ಸೈಡ್ and it is coming among middle aged and elderly person. ಮಧ್ಯಮ ವಯಸ್ಸಿನವರು ಅಥವಾ ದೊಡ್ಡವರಲ್ಲಿ ಈ ಥರದ್ದು ಒಂದು ಪ್ರಾಬ್ಲಮನ್ನು ಕಾಮನ್ ಆಗಿ ನೋಡಬಹುದು. ದೆನ್ ಹಾರ್ಟ್ ಅಟ್ಯಾಕ್ ಎಲ್ರಿಗೂ ಗೊತ್ತಿರೋ ಅಂಥ ಶಬ್ದನೇ. ಹಾರ್ಟ್ ಅಟ್ಯಾಕ್ ಅಂದರೆ ಏನು ಆಗ್ತದೆ? ಇಟ್ ಈಸ್ ನಥಿಂಗ್ ಬಟ್ ಸಡನ್ ಡ್ಯಾಮೇಜ್ ಆಫ್ ಹಾರ್ಟ್ ಮಸಲ್ಸ್ ಡ್ಯೂ ಟು
inadequate blood supply. Here you can see death of the cardiac muscles. ಹಾರ್ಟ್ ಮಸಲ್ಸಿಗೆ ಕಂಟಿನ್ಯೂಸ್ ಆಗಿ ಆಕ್ಸಿಜನ್ನು, ನ್ಯೂಟ್ರಿಯೆಂಟ್ಸು, ಬ್ಲಡ್ ಎಲ್ಲ ಸಪ್ಲೈ ಆಗ್ತಾನೆ ಇರಬೇಕು. ಒಂದು ಸ್ವಲ್ಪನೂ ಅಲ್ಲಿ ಗ್ಯಾಪ್ ಆಗಬಾರ್ದು, ಇಂಟ್ರಪ್ಟ್ ಆಗಬಾರ್ದು. ವೆನ್ ಕಾರ್ಡಿಯಾಕ್ ಮಸಲ್ಸ್ ಡು ನಾಟ್ ಗೆಟ್ ದ ಇನ್ಅಡಿಕ್ವೇಟ್ ಸಪ್ಲೈ ಆಫ್ ದ ಬ್ಲಡ್, ಅವು ಸೈಕೋತ್ ಹೋಗ್ತವೆ. ಕಾರ್ಡಿಯಾಕ್ ಮಸಲ್ಸ್ ಡ್ಯಾಮೇಜ್ ಆದರೆ ಬ್ಲಡ್ ಸಪ್ಲೈ ಆಗ್ಲಾರ್ದಕ್ಕೆ ಹಾರ್ಟ್ ಫಂಕ್ಷನ್ ವಿಲ್ ಬಿ ಇಂಪೇರ್ಡ್ ಆ್ಯಂಡ್ ಇಟ್ ಈಸ್ ನಥಿಂಗ್ ಬಟ್ ಹಾರ್ಟ್ ಅಟ್ಯಾಕ್. ಜೋರಾಗಿ ಒಂದೇ ಸಾರಿಗೆ ಬಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಸಡನ್ ಡ್ಯಾಮೇಜ್ ಆಫ್ ದ ಹಾರ್ಟ್ ಮಸಲ್ಸ್ ಡ್ಯೂ ಟು ಇನ್ಅಡಿಕ್ವೇಟ್ ಸಪ್ಲೈ ಆಫ್ ದ ಬ್ಲಡ್ ಈಸ್ ನಥಿಂಗ್ ಬಟ್ ಹಾರ್ಟ್ ಅಟ್ಯಾಕ್. ಕಾರ್ಡಿಯಾಕ್ ಅರೆಸ್ಟ್ ಏನು ಹಿಂಗಂದ್ರೆ ಹೇಳ್ತಾರೆ, ಪೇಷಂಟ್ ಕೊನೆಗೆ ಹೆಂಗೆ ಸತ್ತು, ಕಾರ್ಡಿಯಾಕ್ ಅರೆಸ್ಟ್ ಆಗಿತ್ತು. ಭಾಳ ಕಾಮನ್ ಆಗಿ ಟಿ ವಿ ಒಳಗೆ, ಬಹಳಷ್ಟು ಪೇಪರ್ ಒಳಗೆ, ಎಲ್ಲ ಕಡೆನೂ ಮೀಡಿಯಾ ಒಳಗೆ ಬಳಸೋ ಅಂಥದ್ದು. ಹಿಯರ್ ಹಾರ್ಟ್ ಸ್ಟಾಪ್ಸ್ ದ ಬೀಟಿಂಗ್. ಸಡನ್ನಾಗಿ ಹಾರ್ಟು ತನ್ನ ಫಂಕ್ಷನ್ನನ್ನೇ ಸ್ಟಾಪ್ ಮಾಡಿಬಿಡ್ತದೆ. ಹಾರ್ಟ್ ಬೀಟ್ ಆಗೋ ಪ್ರಾಸೆಸ್ಸು ಕಂಪ್ಲೀಟಾಗಿ ಸ್ಟಾಪ್ ಆಗಿಬಿಡ್ತದೆ. ಇಟ್ ಈಸ್ ಕಾಲ್ಡ್ ಕಾರ್ಡಿಯಾಕ್ ಅರೆಸ್ಟ್. ಲೆಟ್ ಮೀ ಹೈಲೈಟ್ ಒನ್ ಪಾಯಿಂಟ್ ಹಿಯರ್. ಕಾರ್ಡಿಯಾಕ್ ಅರೆಸ್ಟ್ ಈಸ್ ಆನ್ ಎಲೆಕ್ಟ್ರಿಕಲ್ ಪ್ರಾಬ್ಲಮ್. ಸಡನ್ನಾಗಿಯೇ ಆಗ್ತದೆ. ಅದನ್ನು ಮುಂಚೆನೇ ಈ ಥರ ಆಗ್ತದೆ ಅಂತ ಹೇಳಿ ಅದನ್ನು ಪ್ರಿಡಿಕ್ಟ್ ಮಾಡಲಿಕ್ಕೆ ಬರಲ್ಲ. Cardiac arrest is an electrical problem where heart attack is a problem related to pumping of the blood. ಹಾರ್ಟಿಂದ ಬ್ಲಡ್ಡು ಸರಿಯಾಗಿ ಪಂಪ್ ಆಗದೆ ಇದ್ದಾಗ ಹಾರ್ಟ್ ಅಟ್ಯಾಕ್ ಆಗ್ತದೆ. ಯಾಕಂದ್ರಲ್ಲೇ ಬಹಳಷ್ಟು ಕಾರ್ಡಿಯಾಕ್ ಮಸಲ್ಸಿಗೆ ಡ್ಯಾಮೇಜ್ ಆಗಿರ್ತದೆ. ದ ಎಲೆಕ್ಟ್ರಿಕಲ್ ಪ್ರಾಬ್ಲಮ್, ಕಾರ್ಡಿಯಾಕ್ ಅರೆಸ್ಟ್ ಆದಾಗ ಅಲ್ಲೇನು ಇಂಪಲ್ಸ್ ಬರ್ತಿರ್ತಾವ ಅದರೊಳಗೆ ಚೇಂಜ್ ಆಗಿರ್ತದೆ. ಸೊ ಬೋತ್ ಆಫ್ ದೆಮ್ ಆರ್ ಡಿಫ್ರೆಂಟ್ ಫ್ರಾಮ್ ಒನ್ ಅನದರ್. ದೆನ್ ಹಾರ್ಟ್ ಫೇಲ್ಯೂರ್, ಹಾರ್ಟ್ ಫೇಲ್ ಆಗೈತಿ ಅಂತ ಹೇಳ್ತಾರೆ. ಕಂಜಸ್ಟಿವ್ ಹಾರ್ಟ್ ಫೇಲ್ಯೂರ್ ಏನು ಹಿಂಗಂದ್ರೆ ಇನ್ಯಾಬಿಲಿಟಿ ಆಫ್ ದ ಹಾರ್ಟ್ ಟು ಪಂಪ್. ನೋಡ್ರಿ, ನಾ ಇಲ್ಲಿ 3 ಶಬ್ದ ಹೇಳಿಕತ್ತೀನಿ, ಎಲ್ಲವೂ ಹಾರ್ಟಿಗೆ ರಿಲೇಟೆಡ್ ಅವ. ಹಾರ್ಟ್ ಒಳಗಿನ ಮಸಲ್ಸು ಡ್ಯಾಮೇಜ್ ಆಗಿ ಪಂಪ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತಂದರೆ ಹಾರ್ಟ್ ಅಟ್ಯಾಕ್. ಹಾರ್ಟ್ ಒಳಗೆ ಮೆಸೇಜಸ್ಸು, ಎಲೆಕ್ಟ್ರಿಕಲ್ ಇಂಪಲ್ಸಸ್ಸು ಇಂಪೇರ್ಮೆಂಟ್ ಆಯಿತು ಅಂದರೆ ಸಡನ್ನಾಗಿ ಹಾರ್ಟು ಫಂಕ್ಷನ್ ಮಾಡೋದನ್ನೇ ಸ್ಟಾಪ್ ಮಾಡ್ತದೆ. ದಟ್ ಈಸ್ ಕಾರ್ಡಿಯಾಕ್ ಅರೆಸ್ಟ್. ಹಾರ್ಟ್ ಫೇಲ್ಯೂರ್, ಹಾರ್ಟ್ ಈಸ್ ಅನೇಬಲ್ ಟು ಪಂಪ್ ದ ಬ್ಲಡ್ ಪ್ರಾಪರ್ಲಿ. ಹಾರ್ಟಿಗೆ ಬ್ಲಡ್ಡನ್ನು ಸರಿಯಾಗಿ ಪಂಪ್ ಮಾಡೋಕ್ಕೆ ಆಗಲಿಲ್ಲ. ಬ್ಲಡ್ ಎನಫ್ ಟು ಮೀಟ್ ದ ನೀಡ್ಸ್ ಆಫ್ ಬಾಡಿ. ಬಾಡಿ ಸೆಲ್ಸಿಗೆ ಎಷ್ಟು ಪ್ರಮಾಣದೊಳಗೆ ಬ್ಲಡ್ ಬೇಕು ಇನ್ ದ ಸೆನ್ಸ್ ನ್ಯೂಟ್ರಿಯೆಂಟು, ಆಕ್ಸಿಜನ್ನು ಎಲ್ಲ ಮುಟ್ಸೋದು ಬ್ಲಡ್ಡು. ಅಷ್ಟು ಪ್ರಮಾಣದೊಳಗಲ್ಲೇ ಬ್ಲಡ್ ಮುಟ್ಲಿಲ್ಲ ಅಂತಂದರೆ ಹಾರ್ಟ್ ಸರಿಯಾಗಿ ಪಂಪ್ ಮಾಡ್ಲಿಕ್ಕತ್ತಿಲ್ಲ ಅಂತ ಅರ್ಥ. ಆ್ಯಂಡ್ ಇಟ್ ಈಸ್ ಕಾಲ್ಡ್ ಹಾರ್ಟ್ ಫೇಲ್ಯೂರ್. ದೆನ್ ಕಂಜೆಷನ್ ಆಫ್ ದ ಲಂಗ್ಸ್ ಈಸ್ ದ ಮೇನ್ ಸಿಂಪ್ಟಮ್. ಲಂಗ್ಸ್ ಒಳಗೆ ಒಂಥರ ಗಟ್ಟಿಗೆ ಹಿಡ್ಕೊಂಡಂಗೆ ಆಗೋದು, ಥೊರಾಸಿಕ್ ಕ್ಯಾವಿಟಿ ಒಳಗೆ, ಚೆಸ್ಟ್ ಒಳಗೆ ಬಿಗದಂಗೆ ಅನಿಸೋದು, ಇದ್ರದ್ದು ಮೇನ್ ಸಿಂಪ್ಟಮ್. ಆ್ಯಂಡ್ ಹಿಯರ್ ಯು ಕ್ಯಾನ್ ಕಂಪೇರ್ ದ ನಾರ್ಮಲ್ ಹಾರ್ಟ್ ಆ್ಯಂಡ್ ದಿಸ್ ಈಸ್ ಹಾರ್ಟ್ ಫೇಲ್ಯೂರ್. ಇಲ್ಲೇ ವೆಂಟ್ರಿಕಲ್ಸ್ ಒಳಗೆಲ್ಲ ಡೈಲೇಟೆಡ್ ವೆಸಲ್ಸ್ ಪ್ರೆಸೆಂಟ್ ಅವ. ಇಲ್ಲೇ ನಾರ್ಮಲ್ ವೆಂಟ್ರಿಕಲ್, ದಿಸ್ ಈಸ್ ವೆಂಟ್ರಿಕಲ್ ವಿತ್ ಡೈಲೇಟೆಡ್ ಕಂಡೀಷನ್. ಆ್ಯಂಡ್ ದಿಸ್ ಈಸ್ ಒನ್ ಮೋರ್ ರೆಡ್ಯೂಸ್ಡ್ ವಾಲ್ಯೂಮ್. ಇಲ್ಲೇ ಸೆಮಿಲೂನಾರ್ ವಾಲ್ವದ್ದು ವಾಲ್ಯೂಮು ಕೂಡ ರೆಡ್ಯೂಸ್ ಆಗ್ತದೆ. ಈವನ್ ವೆಂಟ್ರಿಕಲ್ಲದು ವಾಲ್ಯೂಮು ರೆಡ್ಯೂಸ್ ಆಗಬಹುದು ಕೆಳಗಡೆಗೆ ಏನಾರೇ ಬೆಳ್ಕೊಂಡಿದ್ರೆ ಅಥವಾ ಇಂಪ್ರಾಪರ್ ಆಗಿ ಫಂಕ್ಷನ್ ಮಾಡ್ತಿದ್ರೆ. ಸೊ ದ್ಯಾಟ್ ಲೀಡ್ಸ್ ಟು ದ ಹಾರ್ಟ್ ಫೇಲ್ಯೂರ್. ಹಾರ್ಟ್ ಫೇಲ್ಯೂರ್ ಇದ್ದಾಗ ನೆನ್ಪಿಟ್ಕೋಬೇಕು, ದ ಹಾರ್ಟ್ ಈಸ್ ಅನೇಬಲ್ ಟು ಪಂಪ್ ದ ಬ್ಲಡ್. ಸೊ ದೀಸ್ ಆರ್ the disorders mentioned with reference to the study of body fluids and circulation, and that completes the chapter. Thank you.